ಸಂಗಾತಿಯಾದ ರಾಧಾಳಿಗೆ ನಾನು ಊದಿದ ಪಿತೂರಿ ಪರ್ವತಕ್ಕೆ ಪ್ರತಿಧ್ವನಿಯಾಗಿ ಪ್ರಜ್ವಲಿಸುತ್ತದೆ. ರಮೇಶ, ಶಿವಣ್ಣನಿಗೆ ಇಲ್ಲದ ಕೆಟ್ಟ ಪಟ್ಟ ಕಟ್ಟಿ ಮನೆಯಿಂದ ಹೊರಗಟ್ಟಿದೆ. ಈ ನಿನ್ನ ಕೆಟ್ಟ ಸಾಧನೆಗೆ ನಾನು ಕೊಟ್ಟ ಕಾಣಿಕೆ ಏನು ಗೊತ್ತೇ? ನಿನ್ನ ಬಡದಿರಾದ ಈಗ ನನ್ನ ಬಾವು ಬಂಧನದ ಹಕ್ಕಿ ಮರುಳೆ. ಶಿವಣ್ಣನಿಗೆ ಬಂದ ಸ್ಥಿತಿ ಮುಂದೆ ನಿನಗೂ ಪಾಳೆ ಇದೆ ಎಂದು ಮರೆಯದಿರ ಅಪವಿತ್ರ ಭಾಗ್ಯ. ನಾನು ಬೀಸಿದ ಬಲೆಗೆ ಬಂದು ಬೀಳಬೇಕಾದ ಬಣ್ಣದ ಜಿಂಕೆಯಂತಿದ್ದ ಆ ಜ್ಯೋತಿ ನನ್ನ ಮಹತ್ ಸಾಧನೆಯಿಂದ ನಂದಿಸುವೆ. ಆ ಜ್ಯೋತಿಯ ಸಂಸಾರದ ದಿವ್ಯ ಜ್ಯೋತಿಯನ್ನ ಜ್ಯೋತಿ, ನೀನಿಲ್ಲಿ? ಹೌದು ಮ್ಯಾನೇಜರ್, ಫ್ಯಾಕ್ಟ್ರಿಯಲ್ಲಿರೋ ನನ್ನ ಗಂಡನಿಗೆ ಊಟ ತೆಗೆದುಕೊಂಡು ಹೋಗ್ತಿದ್ದೆ. ಇವತ್ತಾಗ ಯಾರೋ ಹೊರ ರಾಷ್ಟ್ರದವರು ಮಾಲ್ ಖರೀದಿಗಾಗಿ ಬಂದಿದ್ದಾರಂತೆ. ಅದಕ್ಕಾಗಿ ಊಟವನ್ನು ಇಲ್ಲೇ ಫ್ಯಾಕ್ಟ್ರಿ ಕೊಟ್ಟು ಕಳಿಸು ಅಂತ ಫೋನ್ ಮಾಡಿದ್ರು. ಊಟ ತೆಗೆದುಕೊಂಡು ಹೋಗಲು ಮನೆಯಲ್ಲಿ ಯಾರೂ ಇರಲಿಲ್ಲ. ಅದಕ್ಕಾಗಿ ನಾನೇ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ದಯವಿಟ್ಟು ದಾರಿ ಬಿಡಿ. ಸ್ವಲ್ಪ ನಿಲ್ಲು ಜ್ಯೋತಿ. ಆತುರ ಪಟ್ಟು ಪತಿಗೆ ಊಟ ಒಯ್ಯುತ್ತಿರುವೆ ಅಂದ ಹಾಗೆ ದಾರಿಯಲ್ಲಿ ಅಡ್ಡಾದ ಈ ಭೂಪನಿಗೇನು ಕೊಟ್ಟು ಹೋಗುತ್ತೀರಿ? ಮರ್ಯಾದೆಯಿಂದ ದಾರಿ ಬಿಟ್ರೆ ಮುಂದೆ ನಿನ್ನ ತಂಗಿಯಾಗಿ ಪ್ರಾಣ ಕೊಡ್ತೀನಿ. ಸೊಕ್ಕಿನಿಂದ ನಡೆಯುವ ಕೈಯಾಳಿ ಕರೆತೀನಿ. ಎಂದು ನಿನ್ನಂತರಂಗದ ಅಮೃತವನ್ನು ಉಂಡರೆ ನನ್ನ ಆತ್ಮಕ್ಕೆ ಶಾಂತಿ. ತಿಳಿಗೇಡಿತನದಿಂದ ನೀನು ಆಡಿದ ಶಬ್ದ ಸ್ವಲ್ಪ ಮಿತಿಯಲ್ಲಿರಲೇ ಸಾಕು. ನಿನ್ನ ಸುರೆ ಉಂಡು ಹಾಗೆ ಸಾಗಿಬಿಡುತ್ತೀನಿ. ಬಾಯಿ ಮುಚ್ಚೋ ನಾಯಿ. ನಿನ್ನಂತವನ ಬಾಯಲ್ಲಿ ಇಂಥ ಹೊಲಸ ಶಬ್ದ ಮಾತಾಡೋದಕ್ಕೆ ನಾಚಿಕೆ ಹೇಸಿ ಜನ್ಮಕ್ಕೆ. ಅಣ್ಣ ಹಾಕಿದವರ ಮನೆಗೆ ಕಣ್ಣು ಹಾಕೋ ಕಳ್ಳ ನೀನು. ನಿನ್ನಂತವರಿಗೆ ಪ್ರತಿನಿತ್ಯ ಅನ್ನ ಹಾಕ್ತಾ ಇದ್ದಾನಲ್ಲ ನನ್ನ ಯಜಮಾನ, ಅದಾದ್ರೂ ಜ್ಞಾಪಕ ಬೇಡವೇನೋ ಭಾಂಡ ನಿನಗೆ. ಸೊಕ್ಕಿನಿಂದ ಕಡೆಗೆ ನಡೆಯುವ ಕೈಯಾಳಿ ಕರಿತಿ ನೀನು. ಈ ನಿನ್ನ ಅಂತರಂಗದ ಅಮೃತವನ್ನುಂಡೇ ನಾನಿಂದು ಸಾಗಬೇಕು. ಸುಮ್ಮನೆ ನೀನು ಶೀಲದ ಶಿಖರವನ್ನೇರಿ ಕೈಲಾಸ ಕಾಣಬೇಡ. ಒಲಿದು ಬಂದಾಗೂ ಬಾಯಿ ತೆರೆದು ಭೂಮಿಗೆ ಬಸಿರಾಗುವಂತೆ. ನಿನ್ನಂತವ ನೀಚನ ಬಾಯಿಂದ ಬಸ್ರಿ ಎಂಬ ಪವಿತ್ರ ಶಬ್ದವನ್ನು ನುಡಿಯದ್ರು ನಾಯಿ ನನ್ನ ಮಗನೇ. ಅದರ ಅರ್ಥವನ್ನು ನೀನು ಅರ್ತಿದ್ರೆ ಇವತ್ತು ಈ ರೀತಿ ನೀನು ವರ್ತಿಸುತ್ತಿರ್ಲಿಲ್ಲ. ನಿನ್ನಂತವನಿಗೆ ತಿನ್ನಲು ಅನ್ನ ಆದ್ರೇನು, ಹಂದಿ ಆದ್ರೇನು, ಎರಡು ಒಂದೇ ಅಂತ ತಿಂದು ಬದುಕುವ ಸೋನ ನೀನು. ನೀನು ಗರತಿಯಾದ ಮಾತ್ರಕ್ಕೆ ಗಾಂಭೀರ್ಯನದು ಹುಟ್ಟಿ ಹೇಳಬೇಡ. ನಿನ್ನ ದೊಡ್ಡಸ್ತಿಕೆಯನ್ನು ಈ ಕಾಡಿನಲ್ಲಿ ನನ್ನ ಕೈಯಲ್ಲಿ ಒಂಟಿಯಾಗಿ ಸಿಕ್ಕ ಜಿಂಕೆ ನೀನು. ಬೇಟೆಗಾರನ ಬಲೆಗೆ ಬಿದ್ದ ಜಿಂಕೆ ಎಷ್ಟು ಹೊತ್ತಾಡಿದರೇನು ಪ್ರಯೋಜನ? ಜಿಂಕೆ ಎಷ್ಟಿದ್ದರೂ ಬೇಟೆಗಾರನ ಸೊತ್ತಲ್ಲವೇ ಈ ಜಿಂಕೆ. ಅಯ್ಯೋ ಬೆಪ್ಪ ನನ್ನ ಮಗನೇ. ಹುಲಿ ಸಿಂಹ ಭಾಷಣ ಮಾಡ್ಬೇಕಾದ್ರೆ ನರಿ ನಾಯಿಗಳು ತಲೆ ಅಲ್ಲಾಡ್ಸ್ಕೊಂಡು ಕೇಳಬೇಕು ವಿನಃ ಕತ್ತು ಕತ್ತೆತ್ತಿ ನೋಡ್ಕೊಂಡು ಈ ಜಿಂಕೆ ಮೇಲೆ ನೀನು ಮನಸ್ಸು ಮಾಡಿ ಆಸೆ ಪಟ್ಟಿದ್ದೆ ನಿಜವಾದ್ರೆ ನಿಮ್ಮಂತ ಬಂಡರಿಗಾಗಿ ನಮ್ಮಂತ ಕರತೆಯನ್ನು ಮಸದು ಇಟ್ಟಿದ್ದಾರೆ. ಮಹತ್ವವಾದ ಖಡ್ಗವನ್ನು ನಾನು ಚೆನ್ನಾಗಿ ನೆನಪಿಲ್ಲ. ಮಹತ್ವದ ಖಡ್ಗ.
ನಿಮ್ಮಂತ ಕರಿಕೆಯರು ಎಂತ ಮಹತ್ವದ ಖಡ್ಗಮಶಕರು ಕತ್ತರಿಸಲಾಗದು ನನ್ನ ಕತ್ತನ್ನು. ನಿನ್ನ ಸಂಸಾರದ ಜೋಡಿ ಸರಿಯಾಗಿ ನಡೆಯಬೇಕಾದರೆ ತಡ ಮಾಡದೆ ಬಂದು ಈ ವಿಕ್ರಮನನ್ನು ಹಪ್ಪಿ ಮುತ್ತಿಕ್ಕೋ. ಅನ್ನ ಹಾಕಿದವರ ಮನೆಗೆ ಕನ್ನ ಹಾಕಬೇಕಾದರೆ ಚೆನ್ನಾಗಿ ಅರ್ಥ ಮಾಡಿಕೋ. ಈ ವಿಕ್ರಮನ ತಾಕತ್ತು. मिस्टर मछली तड़पता है पानी के वास्ते, मछली तड़पता है पानी के वास्ते, मगर मैं तड़पता हूँ तेरा कुकुर वास्ते. ತುಪ್ಪದ ಸವಿಗೆ ಅಳವು ಚೀಪಿದಂತೆ ನೊಣಗಳಂತೆ ಆದಿತ್ತು ನಿನ್ನ ಬಾಳ್ವೆ ಅನ್ನೋದು ಚೆನ್ನಾಗಿ ನೆನಪಿಟ್ಟು. ಈ ಕರ್ಮದ ಕೆಲಸವನ್ನು ಬಿಟ್ಟು ಮನುಷ್ಯನಾಗಿ ಬಾಳಿದ್ರೆ ನಾಳೆ ಸ್ವರ್ಗದಲ್ಲಿ ಸಾವನ್ನಪ್ಪಿನ ಮೇಲೆ ನರಕ ಸ್ಥಾನವಾದ್ರೂ ಸಿಕ್ಕಿತ್ತು. ಹಾಗಾದರೆ ನನ್ನನ್ನು ಸ್ವಲ್ಪ ಬಿಗಿದಪ್ಪಿ ಮೊತ್ತಿಕ್ಕು. ಈ ನಿನ್ನ ಸುಂದರ ಹೊಂಬಣ್ಣದ ಮೆತ್ತನೆಯ ಮೈ ತೊಗಿಲಿನ ಪಿಡಿಯಲ್ಲಿ ಆನಂದದಿಂದ ಚಿರಶಾಂತಿ ಹೊಂದುವೇ ಸ್ವಲ್ಪ ಹೊತ್ತು. ಈ ನಿನ್ನ ಗುಲಾಬಿ ಕೆನ್ನೆಯ ಬೆಟ್ಟದಲ್ಲಿ ಅದೇನೋ ಅಡಗಿದೆಯೋ ಹೊತ್ತು ಮೀರಿದಂತೆಲ್ಲ ನನ್ನ ಹೃದಯಾಂತರಂಗದಲ್ಲಿ ಪುಡಿದೇಳುತ್ತಿದೆ. ಈ ನಿನ್ನ ಅದರ ಸವಿ ಉಳಬೇಕೆಂಬ ಹಂಬಲದ ಸೊತ್ತು ಬಾಯನ್ನು ಕಾಮಾಗಿದೆ. ದೂರ ಸರಿದು ನಿಂತು ಮಾತಾಡೋ ನರಾಧಮನ ಮಗನೇ. ಯಾರಿಲ್ಲ ಸಮಯವನ್ನು ಸಾಧಿಸಿ ಕಾಡಡವಿಯಲ್ಲಿ ನನ್ನನ್ನು ಮುಟ್ಟಿ ತೀರುತ್ತೇನೆ ಅಂತ ನೀನೇನಾದ್ರೂ ಒಂದು ಹೆಜ್ಜೆ ಮುಂದಿಟ್ಟು ಬಂದಿದ್ದೆ ನಿಜವಾದ್ರೆ, ಆ ದೇವರು ಯಾವಾಗಾದ್ರೂ ಕಾಡು ಮೃಗವನ್ನು ನಿನ್ನ ಬೆನ್ನಟ್ಟಿ ಸಿರಿಯ ಪ್ರಾಣವನ್ನು ತೆಗೆದುಕೊಂಡ್ಬಿಟ್ಟಾನು ಜೋಕೆ. ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ. ಕಾಡು ಪ್ರಾಣಿಗಳಿಗೆ ಹೇಗೆ ಮಾಟ ಮಾಡಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತಿತ್ತು.